ವೈರಾಗ್ಯ ಸಂಪಾದನೆ ಮಾಡೋದಷ್ಟು ಸುಲಭನೋ? ಬೇಕಾದಷ್ಟು ವೈರಾಗ್ಯಗಳಿದ್ದಾವೆ. ಪುರಾಣ ವೈರಾಗ್ಯ ಅಂತಿದೆ, ಪುರಾಣ ಕೇಳೋ ಕಾಲಕ್ಕೆ ವೈರಾಗ್ಯ ಬಂದಿರುತ್ತೆ, ಹೋಗೋ ಕಾಲಕ್ಕೆ ಇಲ್ಲೇ ಬಿಟ್ಟು ಹೋಗ್ತೇವೆ ವೈರಾಗ್ಯವನ್ನು ಅಂತ. ಹಾಗೆ ಇವೆಲ್ಲ ಶಾಶ್ವತವಾದ ವೈರಾಗ್ಯಗಳಲ್ಲ. ವಿಷಯ ಪದಾರ್ಥಗಳಲ್ಲಿ ವೈರಾಗ್ಯವನ್ನು ಸಂಪಾದನೆ ಮಾಡಬೇಕಾದ್ರೆ ಬಹಳ ಕಠಿಣ ಇದೆ. ಅಷ್ಟು ಕಷ್ಟವಾದ ವೈರಾಗ್ಯದಿಂದ ಮೋಕ್ಷವನ್ನು ಪಡೆಯೋದಕ್ಕಿಂತ ಸುಲಭವಾಗಿ ಕರ್ಮ ಮಾರ್ಗವನ್ನು ಹಿಡಿದು ಬಿಟ್ಟರೆ, ಸುಲಭವಾಗಿ ಮೋಕ್ಷ ಸಿಗಬೇಕಾದರೆ ಯಾಕೆ ಕಷ್ಟ ಮಾರ್ಗವನ್ನು ಹಿಡಬೇಕು ಅಂತ ಹೀಗೊಂದು ಪೂರ್ವಪಕ್ಷ ಬಂದರೆ, ಆ ಶ್ರುತಿಗೆ ಸಿದ್ಧಾಂತದಲ್ಲಿ ಬಹಳ ಚೆನ್ನಾಗಿ ಅರ್ಥವನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಅಪಾಮ ಸೋಮಂ ಅಮೃತ ಅಭೂಮ. ಶ್ರುತಿ ಏನು ಹೇಳ್ತಾ ಇದೆ? ಸೋಮಯಾಗವನ್ನು ಮಾಡಿ ಸೋಮರಸವನ್ನು ಪಾನ ಮಾಡಿದರೆ ಅವ ಅಮೃತತ್ವವನ್ನು ಪಡಿತಾನೆ ಅಂತ ಹೇಳಿದರೆ ಅಷ್ಟು ಸುಲಭವಾಗಿ ನಮಗೆ ಮೋಕ್ಷ ಸಿಗೋದಿಲ್ಲ. ಮೋಕ್ಷ ಸಿಗಬೇಕಾದರೆ ಜ್ಞಾನದಿಂದ ಮಾತ್ರ ಸಾಧ್ಯ, ಮತ್ಯಾವುದರಿಂದಲೂ ಸಾಧ್ಯ ಇಲ್ಲ. ಹಾಗಾದರೆ ಶ್ರುತಿ ಹೀಗೆ ಹೇಳ್ತಾ ಇದೆಯಲ್ಲ, ಏನರ್ಥ ಅದಕ್ಕೆ? ಅದಕ್ಕೆ ಶ್ರೀಮದ್ ಆಚಾರ್ಯರ ಅಭಿಪ್ರಾಯ, ಸಿದ್ಧಾಂತದ ಅಭಿಪ್ರಾಯ ಏನು? ಶ್ರುತಿ ಹೇಳ್ತಾ ಇದೆ ಅಮೃತತ್ವವನ್ನು ಪಡೀತಾನೆ ಅಂತ ಹೇಳಿದರೆ ಕರ್ಮ ಸಾಧ್ಯವಾದದ್ದು ಮೋಕ್ಷ ಅಲ್ಲ, ಅದು ಜ್ಞಾನ ಸಾಧ್ಯ. ಜ್ಞಾನದಿಂದ ಮಾತ್ರ ನಮಗೆ ಸಿಗತಕ್ಕಂಥದ್ದು ಮೋಕ್ಷ. ಹಾಗಾದರೆ ಯಾಗವನ್ನು ಮಾಡಿದರೆ ನಮಗೆ ಮೋಕ್ಷ ಸಿಗೋದಿಲ್ಲವೋ? ಅಮೃತತ್ವವನ್ನು ಪಡಿತಾನೆ ಅಂತ ಶ್ರುತಿ ಹೇಳ್ತಾ ಇದೆ, ಅದಕ್ಕೇನರ್ಥ ಅಂತ ಪ್ರಶ್ನೆ ಮಾಡಿದರೆ ಅದಕ್ಕೆ ಸಿದ್ಧಾಂತಕಾರರು ಉತ್ತರವನ್ನು ಕೊಡೋದು, ಸೋಮಯಾಗ ಮಾಡಿ ಸೋಮರಸವನ್ನು ಪಾನ ಮಾಡಿದರೆ ಮೋಕ್ಷಕ್ಕೆ ಹೋಗೋದಿಲ್ಲ, ಒಂದು ಮನ್ವಂತರದವರೆಗೆ ಸ್ವರ್ಗದಲ್ಲಿ ವಿಶಿಷ್ಟವಾದ ಸುಖವನ್ನು ಅನುಭವಿಸ್ತಾನೆ. ಇದು ಆ ಶ್ರುತಿಗೆ ಅರ್ಥವನ್ನು ಹೀಗೆ ಮಾಡಬೇಕು ಎಂಬುದಾಗಿ ಸಿದ್ಧಾಂತಕಾರರು ಹೇಳ್ತಾ ಇದ್ದಾರೆ. ಅಂದರೆ ಆ ಅಮೃತತ್ವದ ಅಭಿಪ್ರಾಯ ದೀರ್ಘಕಾಲದ ಸುಖಾನುಭೂತಿಯನ್ನು ಶ್ರುತಿ ಹೇಳ್ತಾ ಇದೆ ಅಂತ ಅರ್ಥ. ಹೀಗೆ ಸಿದ್ಧಾಂತ ಬಂತು. ಈ ಸಂದರ್ಭದಲ್ಲಿ ರಾಯರು ಇನ್ನೂ ಒಂದು ನ್ಯಾಯಮುಕ್ತಾವಳಿಯಲ್ಲಿ ಬಹಳ ವಿಶೇಷವಾದ ಮತ್ತೊಂದು ಅರ್ಥವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಅವರು ಹೇಳ್ತಾರೆ ಈ ಒಂದು ಶ್ರುತಿಗೆ ರಾಯರು ತಮ್ಮ ಗ್ರಂಥದಲ್ಲಿ ಹೇಳುವಾಗ ಎಷ್ಟು ಸುಲಭವಾಗಿ ನಮಗೆ ಅರ್ಥ ಆಗುವಂತೆ ನಮ್ಮನ್ನು ಅಧ್ಯಾತ್ಮ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಹಾದಿ ತಪ್ಪಲಿಕ್ಕೆ ಬಿಡೋದಿಲ್ಲ. ಶ್ರೀಮದ್ ಆಚಾರ್ಯರ ಹಾಗೂ ಎಲ್ಲ ಜೈತೀರ್ಥರ ಎಲ್ಲ ಹಿರಿಯ ಗುರುಗಳ ಮಾರ್ಗದಲ್ಲಿ ನಡೆಯುವ ರಾಯರು ನಮ್ಮನ್ನು ಹಾದಿ ತಪ್ಪಲಿಕ್ಕೆ ಬಿಡೋದಿಲ್ಲ. ಮೇಲ್ನೋಟಕ್ಕೆ ಹೀಗೆ ಅರ್ಥ ಮಾಡ್ಕೊಂಡ್ಬಿಟ್ರೆ ಜ್ಞಾನ ಮಾರ್ಗವನ್ನು ಬಿಟ್ಟುಬಿಡ್ತೇವೆ, ಕರ್ಮ ಮಾರ್ಗವನ್ನೇ ನಾವು ಹಿಡಿದುಕೊಳ್ತೇವೆ. ಕರ್ಮ ಅದು ಜ್ಞಾನಕ್ಕೆ ಸಹಕಾರಿಯೇ ಹೊರತು ಮೋಕ್ಷಕ್ಕೆ ನೇರವಾದ ಪ್ರಯೋಜನ ಅದು ಕರ್ಮ ಅಲ್ಲ. ಹಾಗಾಗಿ ಕರ್ಮದ ಮೂಲಕ ಜ್ಞಾನ ಸಂಪಾದನೆ ಮಾಡಿರಿ ಅನ್ನೋದಕ್ಕೆ ರಾಯರ ವ್ಯಾಖ್ಯಾನ ಮತ್ತೊಂದು ಉತ್ತಮವಾದ ಅಂಶ ಇದಾಗಿದೆ. ಅವರು ತಮ್ಮ ಗ್ರಂಥದಲ್ಲಿ ತಿಳಿಸುವಾಗ ರಾಯರು ಮಾಡಿದ ಮತ್ತೊಂದು ಅರ್ಥ, ಅಪಾಮ ಸೋಮಂ ಅಮೃತ ಅಭೂಮ ಅನ್ನುವ ಶ್ರುತಿಯಲ್ಲಿ ಸೋಮರಸವನ್ನು ಪಾನ ಮಾಡಿದವನಿಗೆ ಅಮೃತತ್ವ ಪ್ರಾಪ್ತಿಯಾಗತ್ತೆ ಎಂದರೆ ಏನರ್ಥ? ಯಾಗವನ್ನು ಮಾಡುತ್ತಾನೆ, ಜ್ಞಾನವನ್ನು ಸಂಪಾದನೆ ಮಾಡುತ್ತಾನೆ, ಜ್ಞಾನದಿಂದಲೇ ಮೋಕ್ಷ. ಈ ಒಂದು ಯಾಗವನ್ನು ಮಾಡಿದ್ದರ ಫಲ ಏನಪ್ಪ ಅಂತ ಹೇಳಿದರೆ ಆ ಮುಕ್ತಿಯಲ್ಲಿ ವಿಶೇಷವಾದ ದಿವ್ಯವಾದ ಆನಂದದ ಅನುಭೂತಿಯನ್ನು ಈ ಶ್ರುತಿ ತಿಳಿಸ್ತಾ ಇದೆ. ಮೋಕ್ಷದಲ್ಲಿ ವಿಶೇಷವಾದ ಆನಂದವನ್ನು ಆ ಜೀವ ಅನುಭವಿಸ್ತಾನೆ ಎನ್ನುವ ಅರ್ಥವನ್ನು ರಾಯರು ತಮ್ಮ ಗ್ರಂಥದಲ್ಲಿ ಕೊಡ್ತಾ ಇದ್ದಾರೆ. ಈ ಅರ್ಥ ಸಿದ್ಧಾಂತಕ್ಕೆ ಅವಿರುದ್ಧವಾದ ಅರ್ಥ. ಈ ಒಂದು ಅರ್ಥದಿಂದಲೂ ವೈರಾಗ್ಯ ಬೇಕೇ ಬೇಕೇ ಹೊರತು, ವಿಷಯ ಪದಾರ್ಥಗಳಲ್ಲಿ ವೈರಾಗ್ಯ ಇಲ್ಲದ ಹೊರತು ನಮಗೆ ಜ್ಞಾನ ಲಭ್ಯ ಆಗೋದಿಲ್ಲ ಅನ್ನುವ ಒಂದು ಅರ್ಥವನ್ನು ಕೊಟ್ಟ ಗುರುಗಳು ಅವರು ರಾಯರು. ಹೀಗೆ ತಮ್ಮ ಗ್ರಂಥಗಳ ಮೂಲಕವೂ ಉತ್ತಮವಾದ ಮಾರ್ಗದರ್ಶನವನ್ನು ಮಾಡಿ ಅಧ್ಯಾತ್ಮ ಮಾರ್ಗದಲ್ಲಿ ನಮಗೆ ಮೋಕ್ಷದ ಪ್ರಾಪ್ತಿಯ ವಿಷಯದಲ್ಲಿ ದೊಡ್ಡ ಕಾರುಣ್ಯವನ್ನು ಹರಿಸಿದ್ದಾರೆ ಅವರು ರಾಯರು. ಮತ್ತೊಂದು ಅಂಶವನ್ನು ನಾವು ಅವರ ಗ್ರಂಥಗಳ ಮೂಲಕ ನೋಡೋದಾದರೆ, ಜೀವರಿಗೆ ಉಪನಿಷತ್ತಿಗೆ ಖಂಡಾರ್ಥವನ್ನು ಬರೆದಿದ್ದಾರೆ ರಾಯರು. ಆ ಖಂಡಾರ್ಥದಲ್ಲಿ ಒಂದು ಉತ್ತಮವಾದ ಅಂಶವನ್ನು ತಾವು ಹೇಳುವುದರ ಮೂಲಕ ತಮ್ಮ ಸ್ವಾಮಿ ನಿಷ್ಠೆ ಗುರುಭಕ್ತಿ ಎಷ್ಟಿದೆ ಅನ್ನೋದನ್ನು ತೋರಿಸಿಕೊಟ್ಟರು. ಇವತ್ತು ಯಾರಾದರೂ ನಾಲ್ಕು ಜನ ನಮಗೆ ನಮಸ್ಕಾರ ಮಾಡ್ತಾರೆ ಅಂತಾದರೆ ನಾವು ಮತ್ತೊಬ್ಬರಿಗೆ ನಮಸ್ಕಾರ ಮಾಡಲಿಕ್ಕೆ ಹೋಗೋದಿಲ್ಲ ಅಂತ. ಯಾಕೆ ಅಂದರೆ ನಮಗೆ ಅವಮಾನ. ಇಷ್ಟು ಜನ ನನಗೆ ನಮಸ್ಕಾರ ಮಾಡ್ತಾರೆ, ನಾನು ಮತ್ತೊಬ್ಬರಿಗೆ ಮಾಡುವಾಗ ಅವರು ನೋಡಿಬಿಟ್ರೆ ಅವರು ನನಗೆ ನಾಳೆ ಎಲ್ಲಿ ನಮಸ್ಕಾರ ಮಾಡೋದಿಲ್ವೋ ಅಂತ ಒಂದು ನಮಗೆ ಭಯ. ಆದರೆ ಇವತ್ತು ರಾಯರನ್ನು ಕೊಂಡಾಡದ ವ್ಯಕ್ತಿಗಳು ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಒಂದು ವರ್ಗಕ್ಕೆ ಒಂದು ವರ್ಣಕ್ಕೆ ಸೀಮಿತರಾದವರಲ್ಲ, ಎಲ್ಲ ವರ್ಣದವರಿಗೂ ಇವತ್ತು ರಾಯರಬೇಕು. ಹಾಗಿರುವಾಗ ರಾಯರು ತಮ್ಮ ಗುಣವನ್ನು ಹೇಗೆ ತೋರಿಸಿಕೊಂಡಿದ್ದಾರೆ?
ಹೇಗೆ ಅಧ್ಯಾತ್ಮ ಮಾರ್ಗದಲ್ಲಿ ರಾಯರ ಜೀವನ ಅದು ದೊಡ್ಡ ಕರುಣೆ ನಮಗೆ ಅನ್ನೋದನ್ನು ಮತ್ತೊಂದು ರೀತಿಯಲ್ಲಿ ಅವರ ವ್ಯಾಖ್ಯಾನದ ಮೂಲಕ ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ನಮಗೆ ಮೂರು ಅವಸ್ಥೆ ಇದೆ, ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅಂತ. ಜಾಗ್ರತ ಅವಸ್ಥೆಯಲ್ಲಿ ವಿಶ್ವನಾಮಕ ಭಗವಂತ ತೇಜಸ್ಸಿನಲ್ಲಿ ಕಣ್ಣಿನಲ್ಲಿ ಇದ್ದುಕೊಂಡು ಎಲ್ಲ ಬಾಹ್ಯ ಪದಾರ್ಥಗಳ ಜ್ಞಾನವನ್ನು ನಮಗೆ ತಂದುಕೊಡುತ್ತಾನೆ. ಅದೇ ಸುಷುಪ್ತಿ ಅವಸ್ಥೆಯಲ್ಲಿ ತಾನು ಕಂಠದಲ್ಲಿದ್ದುಕೊಂಡು ಸುಷುಪ್ತಿಯನ್ನು, ಸ್ವಪ್ನಾವಸ್ಥೆಯನ್ನು ತಂದುಕೊಡುತ್ತಾನೆ ತೈಜಸ ರೂಪಿಯಾಗಿ. ಅದೇ ಸುಷುಪ್ತಿಯಲ್ಲಿ ಪ್ರಾಜ್ಞಾನಾಮಕನಾಗಿ ಭಗವಂತ ಹೃದಯದಲ್ಲಿದ್ದುಕೊಂಡು ಜೀವನಿಗೆ ಆಲಿಂಗನದ ಮೂಲಕ ಸುಖವನ್ನು ತಾನು ಭಗವಂತ ಕೊಡುತ್ತಾನೆ. ಇದು ಜೀವರಿಗಿರುವ ಮೂರು ಅವಸ್ಥೆಗಳು. ಆ ಮೂರು ಅವಸ್ಥೆಗಳಿಗೆ ಮೂರು ನಿಯಾಮಕವಾದ ಭಗವಂತನ ರೂಪಗಳು ವಿಶ್ವ, ತೈಜಸ, ಪ್ರಾಜ್ಞ ಅನ್ನುವ ಭಗವಂತನ ರೂಪಗಳು. ಈ ಮೂರು ಅವಸ್ಥೆ ಅಲ್ಲದೆ ಇನ್ನೊಂದು ಅವಸ್ಥೆ ಇದೆ, ತುರಿಯಾವಸ್ಥೆ. ಅದನ್ನೇ ಉಭಯ ಪ್ರಜ್ಞಾವಸ್ಥೆ ಅಂತ ಕರೀತಾರೆ. ಜಾಗ್ರದ ಅವಸ್ಥೆ ಒಂದು, ಸ್ವಪ್ನಾವಸ್ಥೆ ಒಂದು. ಆ ಸ್ವಪ್ನದ ಜೊತೆಗೆ ಬಾಹ್ಯ ಪ್ರಪಂಚದ ಸ್ವಲ್ಪ ಅರಿವೂ ನಮಗೆ ಕೆಲವೊಮ್ಮೆ ಇರುತ್ತೆ. ಆ ಅವಸ್ಥೆಯನ್ನು ಉಭಯ ಪ್ರಜ್ಞಾವಸ್ಥೆ ಅಂತ ಕರೀತಾರೆ. ಆ ಅವಸ್ಥಾ ನಿಯಾಮಕವಾದ ರೂಪ ಯಾವುದು? ಚಿಂತನೆ ಮಾಡಲಿಕ್ಕೆ ಹೊರಟ್ರೆ ಯಾವುದು ಈ ಮೂರು ಅವಸ್ಥೆಗಳಿಗೆ ನಿಯಾಮಕವಾದ ರೂಪಗಳನ್ನು ಶ್ರೀಮದ್ ಆಚಾರ್ಯರು ಚಿಂತನೆ ಮಾಡಿದ್ದಾರೆ, ಅನೇಕರು ಆ ವಿಷಯಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಈ ಒಂದು ತುರಿಯಾವಸ್ಥಾ ನಿಯಾಮಕವಾದ ರೂಪ ಯಾವುದು ಅಂತ ಪ್ರಶ್ನೆ ಬಂದಾಗ ಇದಕ್ಕೆ ಶ್ರೀಮದ್ ಆಚಾರ್ಯರಾಗಲಿ ಜಯತೀರ್ಥರಾಗಲಿ ಉತ್ತರವನ್ನು ಕೊಡಲಿಲ್ಲ. ರಾಯರು ಖಂಡಾರ್ಥವನ್ನು ಬರೆಯುವಾಗ ರಾಯರು ಹೇಳಿದ ಮಾತು ಮಹಾಂತಃಪ್ರಷ್ಟವ್ಯಾಹ ಅಂತ ಅದ್ಬಿಟ್ಟು ಈ ಒಂದು ತುರಿಯಾವಸ್ಥಾ ನಿಯಾಮಕವಾದ ರೂಪವನ್ನು ಮಹಾತ್ಮರನ್ನು ಕೇಳಿ ತಿಳಿದುಕೊಳ್ಳ್ರಿ ಅಂತಂದು. ರಾಯರ ಈ ಒಂದು ಮಾತನ್ನು ಕೇಳಿದರೆ ನಮಗೇನು ಅನಿಸುತ್ತೆ? ಓಹೋ, ಬಹುಶಃ ರಾಯರಿಗೆ ಗೊತ್ತಿಲ್ಲ, ಅದಕ್ಕೆ ಹಿರಿಯರನ್ನು ಕೇಳಿ ತಿಳ್ಕೊಳ್ರಿ ಅಂತ ಹೇಳಿದ್ದಾರೆ. ಇವತ್ತು ನಾವು ಸಹಜವಾಗಿ ಹಾಗೆ ಹೇಳೋದಿಲ್ಲೇನು, ಯಾರಾದರೂ ಬಂದು ಪ್ರಶ್ನೆ ಕೇಳಿದರೆ ಸ್ವಾಮಿ ನನಗೆ ಇದು ಗೊತ್ತಿಲ್ಲ, ಇನ್ನೊಬ್ರು ಯಾರನ್ನಾದರೂ ಕೇಳಿ ತಿಳ್ಕೊಳ್ರಿ ಅಂತ ಹೇಳ್ತೇವೆ. ರಾಯರು ಹಾಗೆ ಹೇಳಿಬಿಟ್ರು. ಹಾಗೇನಾದರೂ ಚಿಂತನೆ ಮಾಡಿದರೆ ಮಹಾ ಅನರ್ಥಕಾರಿ ಅದು. ತಮಗೆ ಗೊತ್ತಿಲ್ಲ ಆದ್ದರಿಂದ ಹೇಳಲಿಲ್ಲ ರಾಯರು. ಅದಕ್ಕೆ ಕಾರಣ ಮತ್ತೊಂದಿದೆ. ಯಾಕೆ ಮಹಾಂತ ಪ್ರಷ್ಟವ್ಯಾಹ ಅನ್ನುವ ಮಾತು ರಾಯರ ಬಾಯಿಯಲ್ಲಿ ಬಂತು ಅಂತ ಹೇಳಿದರೆ, ಜಯತೀರ್ಥರಿಗೆ ಶ್ರೀಮದ್ ಆಚಾರ್ಯರಿಗೆ ಗೊತ್ತಿಲ್ಲದ ವಿಚಾರಗಳು ಇವರಿಗೆ ಗೊತ್ತೇ ಇಲ್ಲ, ಅಲ್ಲಿ ಉಲ್ಲೇಖ ಆಗದ ವಿಚಾರಗಳು ಇವರಿಗೆ ಗೊತ್ತೇ ಇಲ್ಲ ಅಂತ ತಿಳ್ಕೊಳ್ಳಬಾರದು. ಇವರ ಸ್ವತಂತ್ರ ಕೃತಿಯಾದ ಗೀತಾಭಿವೃದ್ಧಿಯಲ್ಲಿ ಅದಕ್ಕೆ ಗೀತಾ ಭಾಷ್ಯ ತಾತ್ಪರ್ಯಗಳಲ್ಲಿ ಅನುಕ್ತವಾದ ಅನೇಕ ವಿಚಾರಗಳನ್ನು ರಾಯರು ತಮ್ಮ ಗ್ರಂಥದಲ್ಲಿ ಉಲ್ಲೇಖ ಮಾಡುತ್ತಾರೆ. ಅವರು ಹೇಳಲಿಲ್ಲ ಅಂತ ಮಾತ್ರಕ್ಕೆ ಅವರಿಗೆ ಗೊತ್ತಿಲ್ಲ ಅಂತಾಗಲಿ, ಅಥವಾ ರಾಯರು ಹೇಳಲಿಲ್ಲ ಅಂತ ಮಾತ್ರಕ್ಕೆ ರಾಯರಿಗೆ ಗೊತ್ತಿಲ್ಲ ಅಂತಾಗಲಿ ನಾವು ತೀರ್ಮಾನ ಮಾಡೋದಲ್ಲ. ಯಾಕೆ ಹಾಗೆ ಹೇಳಿದರು ರಾಯರು ಅಂತ ಹೇಳಿದರೆ, ರಾಯರ ಆಂತರ್ಯವನ್ನು ಬಹಳ ಚೆನ್ನಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಒಳ್ಳೆಯ ಒಂದು ಅಂಶವನ್ನು ನಮಗೆ ತಿಳಿಸಿಕೊಡುವುದಕ್ಕೋಸ್ಕರ ಮಹಾಂತಃಪ್ರಷ್ಟವ್ಯಾಹ ಅಂತಂದರು ಮಹಾಗುರುಗಳು ರಾಯರು. ಯಾಕೆ ಅಂದರೆ ಎಲ್ಲ ಅವಸ್ಥಾ ನಿಯಾಮಕವಾದ ರೂಪಗಳನ್ನು ಎಲ್ಲರಿಗೂ ಎಲ್ಲ ಕಾಲದಲ್ಲಿಯೂ ತಿಳಿಯುವ ಯೋಗ್ಯತೆ ಇರೋದಿಲ್ಲ ಅಂತ. ಭಗವಂತನ ಕೆಲವೊಂದು ರೂಪಗಳ ಚಿಂತನೆಯನ್ನು ಕೆಲವೊಂದು ಕಾಲಗಳು ಬಂದಾಗ ಭಗವಂತ ತಾನೇ ತಿಳಿಸ್ತಾನೆ. ಈ ಒಂದು ತುರಿಯಾವಸ್ಥಾ ನಿಯಾಮಕವಾದ ರೂಪವನ್ನು ತಿಳಿಬೇಕು ಅಂತಾದರೆ ನಿಮ್ಮ ನಿಮ್ಮ ಸ್ವರೂಪ ಯೋಗ್ಯರಾದ ಗುರುಗಳಿದ್ದಾರಲ್ಲ, ಅವರ ಬಳಿಯಲ್ಲಿ ಕೇಳಿ ತಿಳಿದುಕೊಳ್ಳ್ರಿ. ಇದು ಸಾಮಾಜಿಕವಾಗಿ ಲೌಕಿಕವಾಗಿ ಹೇಳುವಂಥ ವಿಚಾರ ಅಲ್ಲ ಇದು. ಆದ್ದರಿಂದ ಅನುಕ್ತವಾಗಿದೆ, ಆದ್ದರಿಂದ ಮಹಾಂತಃಪ್ರಷ್ಟವ್ಯಾಹ ಅಂತಂದರು ರಾಯರು. ಅವರ ಜ್ಞಾನ ನೋಡ್ರಿ, ನಾನು ಹೇಳಬೇಕು, ನನಗಿಂತ ಪೂರ್ವದಲ್ಲಿ ಬೇಕಾದಷ್ಟು ಜನ ಗುರುಗಳು ಬಂದು ಹೋಗಿದ್ದಾರೆ, ಅವರು ಹೇಳಲಿಲ್ಲ ಅಂತಾದರೆ ಇದರಲ್ಲಿ ಏನೋ ಒಂದು ಸ್ವಾರಸ್ಯ ಇದೆ. ಇದು ಇಂಥ ಗುಣಗಳು ಹೇಗೆ ಬಂತು ರಾಯರಲ್ಲಿ? ಮತ್ತೊಬ್ಬರು ಹಿರಿಯರು ಮಾಡದ ಕೆಲಸವನ್ನು ನನಗೆ ಗೊತ್ತಿದೆ ಅಂತ ನಾವು ಮಾಡಿಬಿಟ್ರೆ ಅದು ಅಪರಾಧ ಆಗಿಬಿಡುತ್ತೆ. ಹಾಗಾದ್ರೆ ಅವರು ಹೇಳಲಿಲ್ಲ ಅಂದರೆ ಅವ್ರಿಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ. ಆ ಹೇಳಲಿಲ್ಲ ಅಂತಾದರೆ ಅದರಲ್ಲಿ ಏನೋ ಒಂದು ವಿಶೇಷ ಇದೆ. ಹಾಗಾಗಿ ಆ ವಿಶೇಷತೆ ಏನು ಅಂತ ಅರ್ಥ ಮಾಡಿಕೊಂಡು ಈ ರೀತಿಯಾಗಿ ರಾಯರ ಬಾಯಿಂದ ಮಾತು ಬಂದಿದೆ ಅಂತ. ಇದೇ ಹನುಮಂತ ಲಂಕಾಪಟ್ಟಣವನ್ನು ಪ್ರವೇಶ ಮಾಡಿದಾಗ ರಾವಣನನ್ನು ಕೊಲ್ಲುವ ಸಾಮರ್ಥ್ಯ ಹನುಮಂತನಿಗಿರಲಿಲ್ಲೇನೋ, ಕ್ಷಣ ಮಾತ್ರದಲ್ಲಿ ರಾವಣನ ಸಂಹಾರ ಮಾಡಿಬಿಡಬಹುದಾಗಿತ್ತು. ಆದರೆ ಇದು ನನ್ನ ಕರ್ತವ್ಯ ಅಲ್ಲ, ಇದು ರಾಮನ ಕೆಲಸ, ರಾಮನ ಕೆಲಸದಲ್ಲಿ ನಾನು ಕೈ ಹಾಕಬಾರದು ಅಂತ. ಹಾಗೆ ರಾಯರು ಇಂಥ ವಾಯುದೇವರ ಪರಮಾನುಗ್ರಹಕ್ಕೆ ಪಾತ್ರರಾದ ರಾಯರು
ಈ ವಿಷಯವನ್ನು ತಿಳಿಸಬಾರದು. ಯೋಗ್ಯತೆ ಕಾಲ ಪಕ್ವ ಆದಾಗ ಅವರ ಗುರುಗಳೇ ಬಂದು ಈ ಅವಸ್ಥಾ ನಿಯಾಮಕವಾದ ರೂಪವನ್ನು ತಿಳಿಸ್ತಾರೆ. ಹಾಗಾಗಿ ನಾವು ಆ ವಿಷಯಕ್ಕೆ ಕೈ ಹಾಕಬಾರದು ಅನ್ನುವ ಅಭಿಪ್ರಾಯ ಅದು ರಾಯರಲ್ಲಿದೆ ಹೊರತು ಅವರಿಗೆ ಅಜ್ಞಾನ ಇದೆ ಅಂತ ನಾವು ತೀರ್ಮಾನ ಮಾಡೋದಲ್ಲ. ಹೀಗೆ ಇಂತಿಂಥ ಮತ್ತೊಂದು ಅಂಶವನ್ನು ತಿಳಿಸಿಕೊಟ್ಟರು ರಾಯರು. ಈ ಒಂದು ಈ ರೀತಿಯಾದ ಅವರ ಪ್ರವೃತ್ತಿಯಿಂದ ಮತ್ತೊಂದು ನಮಗೆ ತಿಳಿಸಿಕೊಟ್ಟ ಅಂಶ ರಾಯರದ್ದು. ಏನೋ ಪ್ರಶ್ನೆ ಕೇಳಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ ಅಂತಾದ ಮಾತ್ರಕ್ಕೆ ಎಲ್ಲ ಯಾರು ಪಾಠವನ್ನು ಮಾಡುವವರು ಪ್ರವಚನ ಮಾಡುವವರು ಬಹಳ ಜಾಗರೂಕರಾಗಿರಬೇಕು ಅಂತ ಹೇಳ್ತಾರೆ. ಗೊತ್ತಿಲ್ಲದವರು ಬಂದು ಪ್ರಶ್ನೆಯನ್ನು ಕೇಳಿದಾಗ ಗೊತ್ತಿದ್ದರೆ ಉತ್ತರ ಕೊಡ್ರಿ, ಗೊತ್ತಿಲ್ಲದೆ ಇದ್ದರೆ ಉತ್ತರ ಕೊಡಲಿಕ್ಕೆ ಏನೇನೋ ಉತ್ತರ ಕೊಟ್ಟು ಪಾಪ ನೀವು ಕಟ್ಕೊಳ್ಳಬೇಡ್ರಿ, ಅವರಿಗೂ ಪಾಪ ಸುತ್ತುವಂತೆ ಮಾಡಬೇಡ್ರಿ. ಮಹಾಂತ ಪ್ರಷ್ಟವ್ಯಾಹ, ಹಿರಿಯರನ್ನು ಕೇಳಿ ತಿಳ್ಕೊಳ್ರಿ ಅಂತ ಒಂದೇ ಒಂದು ಮಾತಿನಲ್ಲಿ ಹೇಳಿ ಉತ್ತಮವಾದ ಪುಣ್ಯ ಸಂಗ್ರಹ ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಇದು ರಾಯರ ಒಂದು ಕಾರುಣ್ಯ ಎಂಬುದಾಗಿ ನಾವು ಚಿಂತನೆಯನ್ನು ಮಾಡಬೇಕು. ಇನ್ನೊಂದು ರಾಯರ ವಿಶೇಷವಾದ ಅಂಶವನ್ನು ನಾವು ಕಾಣೋದು ಗೀತಾ ವಿವೃತ್ತಿಯನ್ನು ಬರೆದರು ಶ್ರೀ ರಾಯರು. ಗೀತಾ ತಾತ್ಪರ್ಯ ಗೀತಾ ಭಾಷ್ಯಕ್ಕೆ ಅನುಗುಣವಾಗಿ ರಾಯರು ಗೀತಾ ವಿವೃತ್ತಿಯನ್ನು ಬರೆದಿದ್ದಾರೆ, ಗ್ರಂಥವನ್ನು ಬರೆದಿದ್ದಾರೆ. ಒಂದು ವೇಳೆ ರಾಯರ ಈ ಒಂದು ಗೀತಾ ವಿವೃತ್ತಿ ನಮಗೆ ಸಿಗಲಿಲ್ಲ ಅಂತಾಗಿದ್ದರೆ ಬಹಳ ಕಷ್ಟಪಡ್ತಾ ಇದ್ವೋ ಏನೋ ನಾವು. ಆದರೆ ಎಷ್ಟು ಸರಳವಾಗಿ ವಾಯುದೇವರ ಶ್ರೀಮದ್ ಆಚಾರ್ಯರ ಆ ಸತ್ ಸಿದ್ಧಾಂತವನ್ನು ತಮ್ಮ ಗ್ರಂಥದಲ್ಲಿ ನಿರೂಪಣೆ ಮಾಡುವುದರ ಮೂಲಕ ನಮ್ಮನ್ನು ಹೇಗೆ ಅಧ್ಯಾತ್ಮ ಮಾರ್ಗದಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಹೇಗೆ ಅವರು ದಾರಿದೀಪವಾಗಿದ್ದಾರೆ ಎನ್ನುವುದನ್ನು ಇನ್ನೊಂದು ಸಣ್ಣ ದೃಷ್ಟಾಂತವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಣ ಅಂತ. ಒಂದು ಅಂಶ ನಾವು ಕಾಣಬೇಕಾದ್ದು, ಇದೇ ಗೀತೆಯ ಪ್ರಾರಂಭದ ಮೊದಲನೆಯ ಅಧ್ಯಾಯದಲ್ಲಿ ಒಂದು ಶ್ಲೋಕ ಬಂತು. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇ ತೇಷಾಂ ಬಲಂ ಭೀಮಾಭಿರಕ್ಷಿತಂ. ಇದು ಮೊದಲನೆಯ ಅಧ್ಯಾಯದಲ್ಲಿ ಬರುವ ಗೀತೆಯ ಒಂದು ಶ್ಲೋಕ. ದುರ್ಯೋಧನ ತನ್ನ ಎಲ್ಲರಿಗೂ ಹೇಳ್ತಾ ಇದ್ದಾನೆ. ಎಷ್ಟು ಈ ಒಂದು ಶ್ಲೋಕಕ್ಕೆ ರಾಯರು ವ್ಯಾಖ್ಯಾನವನ್ನು ಬರೆಯುವಾಗ ಎಷ್ಟು ಸ್ವರಸವಾಗಿ ಬರೆದರು, ಬಹಳ ಖುಷಿಯಾಗುತ್ತೆ. ಇದನ್ನು ಯಾವಾಗ ಖುಷಿಯಾಗುತ್ತೆ ಅಂದರೆ ಇತರ ವ್ಯಾಖ್ಯಾನಕಾರರು ಮಾಡಿದ ಅರ್ಥವನ್ನು ತಿಳಿದಾಗ. ಅದು ಎಷ್ಟು ಅಸ್ವಾರಸ್ಯಾಂತ ಅರ್ಥ ಆದರೆ ರಾಯರು ಮಾಡಿದ ವ್ಯಾಖ್ಯಾನ ಎಷ್ಟು ಸರಳವಾಗಿದೆ, ಎಷ್ಟು ಸಮಂಜಸವಾಗಿದೆ ಅಂತ ಆಗ ನಮಗೆ ಬಹಳ ಆನಂದ ಆಗುತ್ತೆ. ಯಾವಾಗಲೂ ನೆರಳಲ್ಲೇ ಕೂತಿದ್ದರೆ ನಮಗೆ ಬಿಸಿ ನೆರಳಿನ ಸುಖದ ಅನುಭವ ನಮಗಾಗೋದಿಲ್ಲ ಅಂತ. ಬಿಸಿಲಿಗೆ ಹೋಗಿ ಬರಬೇಕು, ಆಗ ನೆರಳಿನ ಸುಖ ಏನು ಅಂತ ನಾವು ಅನುಭವಿಸಲಿಕ್ಕೆ ಸಾಧ್ಯ. ಹಾಗೆ ಈ ಒಂದು ಗೀತೆಗೆ ಪರರು ಮಾಡುವ ವ್ಯಾಖ್ಯಾನಗಳನ್ನು ತಿಳಿದಾಗ ರಾಯರು ಮಾಡಿದ ವ್ಯಾಖ್ಯಾನ ಎಷ್ಟು, ರಾಯರು ಎಷ್ಟು ನಮ್ಮ ಮೇಲೆ ಕರುಣೆಯನ್ನು ತೋರಿದ್ದಾರೆ, ಎಷ್ಟು ಸಮಂಜಸವಾದ ಅರ್ಥವನ್ನು ನಮಗೆ ಕೊಟ್ಟಿದ್ದಾರೆ ಅಂತ ಆಗ ರಾಯರ ಮಹತ್ವ ನಮಗೆ ತಿಳಿಲಿಕ್ಕೆ ಸಾಧ್ಯ ಇದೆ. ಆಗ ನಮ್ಮ ಮೇಲೆ ಅವರು ಮಾಡಿದ ಕಾರುಣ್ಯ, ಕಾರುಣ್ಯದ ಅರ್ಥ ನಮಗಾಗಲಿಕ್ಕೆ ಸಾಧ್ಯತೆ ಇದೆ. ಇದಕ್ಕೆ ಈ ಒಂದು ಶ್ಲೋಕಕ್ಕೆ ಇತರ ವ್ಯಾಖ್ಯಾನಕಾರರು ಮಾಡುವ ಅರ್ಥ ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ. ಇಲ್ಲಿ ಬಂದ ಬಲ ಶಬ್ದಕ್ಕೆ ಸೈನ್ಯ ಅಂತ ಅರ್ಥ. ದುರ್ಯೋಧನ ಹೇಳ್ತಾ ಇದ್ದಾನೆ ಅಪರ್ಯಾಪ್ತಂತು ಇದಂ ಅಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ. ದುರ್ಯೋಧನನ ಸೈನ್ಯ ಅದು ಭೀಷ್ಮಾಚಾರ್ಯರಿಂದ ರಕ್ಷಿಸಲ್ಪಟ್ಟಿದೆ. ಭೀಷ್ಮಾಚಾರ್ಯರು ದುರ್ಯೋಧನನ ಸೈನ್ಯಕ್ಕೆ ಅಧಿಪತಿಗಳಾಗಿದ್ದಾರೆ. ಮೊದಲ 10 ದಿವಸಗಳವರೆಗೆ ಭೀಷ್ಮಾಚಾರ್ಯರ ಸೇನಾಧಿಪತ್ಯದಲ್ಲಿ ಕುರುಪಾಂಡವರ ಯುದ್ಧ ನಡೀತು. ದುರ್ಯೋಧನ ಹೇಳ್ತಾ ಇದ್ದಾನೆ ಭೀಷ್ಮಾಚಾರ್ಯರಿಂದ ರಕ್ಷಿಸಲ್ಪಟ್ಟ ನಮ್ಮ ಸೈನ್ಯ ಅದು ಅಪರ್ಯಾಪ್ತವಾಗಿದೆ. ಅಂದರೆ ಏನರ್ಥ, ಪಾಂಡವರಿಂದ ಕ್ಷೋಭೆಗೆ ಒಳಗಾಗದ ಸೈನ್ಯ ಅದು ನಮ್ಮ ಸೈನ್ಯ, ಆದರೆ ಭೀಮನಿಂದ ರಕ್ಷಿಸಲ್ಪಟ್ಟ ಸೈನ್ಯ ಅದು ಪರ್ಯಾಪ್ತಂ. ನಮ್ಮ ಸೈನ್ಯದಿಂದ ಕ್ಷೋಭೆಗೆ ಒಳಗಾಗುವ ಸೈನ್ಯ ಅದು ಪಾಂಡವರ ಸೈನ್ಯ, ಅದು ಭೀಮನಿಂದ ರಕ್ಷಿತವಾದ ಸೈನ್ಯ. ಇದು ಇತರ ವ್ಯಾಖ್ಯಾನಕಾರರು ಮಾಡುವ ಒಂದು ರೀತಿಯಾದ ಅರ್ಥ. ಇದು ಮತ್ತೊಂದು ರೀತಿಯಾಗಿ ಇನ್ನೊಂದು ವ್ಯಾಖ್ಯಾನದ ಇನ್ನೊಂದು ಅರ್ಥವನ್ನು ಈ ಶ್ಲೋಕಕ್ಕೆ ನಾವು ಕಾಣ್ತಾ ಇದ್ದೆ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ತತ್. ಅಂದರೆ ಆ ಪರರ ಸೈನ್ಯ ಏನಿದೆ, ಆ ಪರರ ಸೈನ್ಯ ನಮ್ಮ ಸೈನ್ಯವನ್ನು ಸೋಲಿಸಲಿಕ್ಕೆ
ಭೀಷ್ಮಾಚಾರ್ಯರಿಂದ ರಕ್ಷಿಸಬಾದ ನಮ್ಮ ಸೈನ್ಯವನ್ನು ಸೋಲಿಸಲಿಕ್ಕೆ ಅಪರ್ಯಾಪ್ತಂ ಸಮರ್ಥವಾಗಿಲ್ಲ. ಆದರೆ ಭೀಮನಿಂದ ಸಂರಕ್ಷಿಸಲ್ಪಟ್ಟ ಸೈನ್ಯ ಏನಿದೆ ಆ ಸೈನ್ಯವನ್ನು ಸೋಲಿಸಲಿಕ್ಕೆ ನಮ್ಮ ಸೈನ್ಯ ಅದು ಪರ್ಯಾಪ್ತವಾಗಿದೆ, ಸಮರ್ಥವಾಗಿದೆ ಅಂತ ಇನ್ನೂ ಒಂದು ಎರಡು ಮೂರು ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಅರ್ಥವನ್ನು ಮಾಡುತ್ತಾರೆ ಪರರು. ಆದರೆ ಇದು ಯಾವುದು ಸಮಂಜಸ ಅಲ್ಲ.